ಜಗದ ಸೋಕವನೇ ಮರೆಸಿ ಅಮರ ಲೋಕವನೇ ತ್ಯಜಿಸಿ ಧನಿ ಸಾರಿದರೆ ಸ್ವರಕ್ಕೆ ನೀನಲಿಯುವ ಸ್ವರಕ್ಕೆ ನೀನಲಿಯುವ ಗಜಣು ತಗ್ಗಿತ ಲಯ ಭರಿತ ಗತಿ ಗಮನೆ ಮಧುರ ಶೃಂಗಾರವಾರಿ ಪ್ರಾಣೇಶ್ವರ, ನನ್ನ ಹರಿಯಾದಿ ದೇವನ ದರ್ಶನಕ್ಕಾಗಿ 4 ದಿನದಿಂದಲೂ ಹಮ್ಮೆಲಿಸುತ್ತಿದ್ದೆ. ಅದು ಈ ದಿನ ಲಭಿಸಿತು ಸ್ವಾಮಿ. ಪ್ರೇಯಸಿ, ಇನ್ನ ದೇವನ ಸಂದರ್ಶನವನ್ನೇನೋ ಹೊಂದಿದೆ. ಹೌದರಿ, ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನೂ ಸಿದ್ಧಪಡಿಸಿರುವೆ? ಏನು ಉತ್ತರ? ನನ್ನ ಸರ್ವಸ್ವವನ್ನೇ ಕೊಟ್ಟಿರುವೆನು. ಇನ್ನು ನನ್ನದಾಗಿ ಇನ್ನೇನು ಉಳಿದಿದೆ? ಅದು ನಿನ್ನ ಹೃದಯದ ಪ್ರೇಮ. ಅದು ಮೊದಲಿನಿಂದಲೂ ನಿಮ್ಮದೇ ಅಲ್ಲವೇ? ಪ್ರೇಯಸಿ, ಕೊಡುವ ಅಗತ್ಯವಿದೆ ಏನು? ಪ್ರೇಯಸಿ, ನಾನದನ್ನು ಬಲ್ಲೆನು. ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂದು ನನ್ನ ಬಯಕೆ ಉತ್ತರ. ಇತ್ತ ನೋಡು, ವಸಂತದ ಬಳ್ಳಿಯು ದಿನ ದಿನವೂ ಹೊಸ ಹೊಸ ಹೂಗಳಿಂದ ಪ್ರಕೃತಿಯನ್ನೇ ನಲಿಸು. ಅತ್ತ ನೋಡು, ಪಕ್ಷಿಗಳು ದಿನ ದಿನವೂ ಹೊಸ ಹೊಸ ಗಾನದಿಂದ ಪ್ರಕೃತಿಯನ್ನೇ ನಲಿಸುವು. ಅಲ್ಲದೆ ಸರ್ವಸಾಕ್ಷಿಯಾದ ಸೂರ್ಯದೇವನು ಹೊಸ ಹೊಸ ಕಾಂತಿಯಿಂದ ಜಗತ್ತನ್ನೇ ಬೆಳಗುವನು. ಪ್ರೇಮದ ವಿಚಾರವು ಹಾಗೇ ಉತ್ತರ. ಅದು ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಳನ, ಸಮ್ಮಿಳನದಿಂದ ಪುನಃ ವಿರಹ, ವಿರಹ ಮತ್ತು ಸಮ್ಮಿಳನ ಈ ಉಭಯ ಭಾವುಗಳೇ ಆಕರ್ಷಣ ವಿಕರ್ಷಣಗಳೇ ಪ್ರೇಮದ ಜೀವ. ಹೃದಯೇಶ್ವರಿ, ನಿನ್ನೆ ದಿನ ನಾವು ವಿಯೋಗದ ತ್ರಿವಶೋಕದಿಂದ ದಗ್ಧರಾಗಿದ್ದವು. ಪುನಃ ಸಮ್ಮಿಳಿತರಾಗಿರುವು. ಈ ಆನಂದ ಸುಪ್ರಭಾತದಲ್ಲಿ ಕುಳಿತು ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಬಯಕೆ ಉತ್ತರ. ಪ್ರಾಣೇಶ್ವರ, ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತಳಾದ ನಾನು ನಿರಾಕರಿಸುವೆನೆ? ಬನ್ನಿ ಸ್ವಾಮಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ನಾನೇ ಹೂಗಳಿಂದ ಕಟ್ಟಿ ತಂದ ಹೂಮಾಲಿಕೆಯನ್ನು ಧರಿಸಿ ಭಕ್ತರಲ್ಲಿ ಪ್ರಸನ್ನಳಾಗಿ ಸ್ವಾಮಿ. ಪ್ರಿಯಾ, ಪ್ರೇಯಸಿ, ಸ್ವಾಮಿ, ಪ್ರೇಯಸಿ, ಬೇಡ ಮನದಿ ವಿರಸ ಭಾವ, ನನ್ನ ನಿನ್ನದಾಗಿ ಕಾದಿಹ ಜೀವ. ಬೇಡ ಮನದಿ ವಿರಸ ಭಾವ, ನನ್ನ ನಿನ್ನದಾಗಿ ಕಾದಿಹ ಜೀವ. ಕೋಪವೇ ಇಲ್ಲ, ಬೇಸರವೇ ಇಲ್ಲ, ಮತ್ತೇನು? ಆ ಮೂಡ ಬಾನಲ್ಲಿ ತೇಲಾಡಿ ನಿನಗಾಗಿ ನಾನೇ ನೋಡಿ ನನ್ನ ನಿನ್ನ ಬಲವೇ ಹೇಳಿದೆ, ಬಲವೇ ಹೇಳಿದೆ. ಸ್ವಾಮಿ, ಮನಸೋತೆನೋ ನನ್ನ ಗಾನ ಬಯಸಿರುವೆ, ಗಾನ ಬಯಸಿರುವೆ. ಮನಸೋತೆನೋ ನನ್ನ ಸ್ವಾಮಿ. ಸುಖ ಸವಿ ಪ್ರೇಮವನದ ಕೋಗಿಲೆ, ಸುಖ ಸವಿ ಪ್ರೇಮವನದ ಕೋಗಿಲೆ, ಕನಸು ನಾಚಿನಲಿರುವ ಜನಿಸಲೆ ಸಕಲ ನಿನ್ನ ತೋಳಿಂದ ಬಳಸಲೆ. ಸುಖ ಸವಿ ಪ್ರೇಮವನದ ಕೋಗಿಲೆ, ಜನಿಸಲೆ ತೋಳಿಂದ ನಾ ಬಳಸಲೆ. ಸುಖ ಸವಿ ಪ್ರೇಮವನದ ಕೋಗಿಲೆ, ಕನಸು
ರೂಪಕ್ಕೆ ಮನವು ತಾಸೋದಿದೆ ಹೊಳೆವ ಕಣ್ಣೋಟಕ್ಕೆ ಮನವು ತಾಹಿದ್ದಿದೆ ನಿನ್ನ ಈ ರೂಪಕ್ಕೆ ತನುವು ತಾಸೋದಿದೆ ಒಣವ ಕಣ್ಣೋಟಕ್ಕೆ ಮನವು ತಾಹಿಕ್ಕಿದೆ ಹೂವು ಮುಡಿದು ತೂಗಿದೆಡೆಯೋ ಹೂವು ಮುಡಿದು ತೂಗಿದೆಡೆಯೋ ಗಾಳಿ ಬಳಸುತ್ತಿದೆ ನಾ ತಾಳೆ ವಿರಹ ವಾಸನೆಯಕ್ಕೆ ಸೊಗಸವಿ ಪ್ರೇಮವನದ ಕೋಗಿಲೆ ಮುಖ ನಸುನಾಗಿ ನಲಿಯುವ ಚಂಚಲೆ ಸಕಲಾನಿ ತೋಳಿಂದ ಬಳಸಲೆ ಸೊಗಸವಿ ಪ್ರೇಮವನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ ಪ್ರಿಯಾ ಪ್ರೇಯಸಿ, ನಿಮ್ಮ ಈ ರೂಪಕ್ಕೆ ಮನವು ತಾಸೋದಿದೆ ಹೊಳೆವ ಕಣ್ಣೋಟಕ್ಕೆ ತನುವು ತಾಹಿದ್ದಿದೆ ನಿಮ್ಮ ಈ ರೂಪಕ್ಕೆ ಮನವು ತಾಸೋದಿದೆ ಹೊಳೆವ ಕಣ್ಣೋಟಕ್ಕೆ ತನವು ತಾಹಿದ್ದಿದೆ ನಿಮ್ಮನಗು ನನ್ನ ಮನವ ನಿಮ್ಮನಗು ನನ್ನ ಮನವ ಕಾಡಿ ನಗುತ್ತಿದೆ ನಾ ತಾಳೆ ವಿರಹ ಪ್ರೇಮವನದ ಚಂದಿರ ಮುಖನಸಿನ ಚಿನ್ನಗುವ ಸುಂದರ ಸತಿಗಾನಂದ ನೀಡಿದ ಗುಣಸಾಗರ ಸವಿ ಪ್ರೇಮವನದ ಚಂದಿರ ಸುಂದರ ಆನಂದದ ಸಾಗರ. ಪ್ರೇಯಸಿ, ನಾನೊಂದು ಈ ದಿನ ಯುದ್ಧದಲ್ಲಿ ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಆಹಾ. ನಿನ್ನ ಪ್ರೇಮವನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಉತ್ತರ ಪ್ರಾಣೇಶ್ವರ. ನಾನೇನು ಮಾಡಲಿ? ಈ 4 ದಿನದಿಂದಲೂ ಯುದ್ಧದಲ್ಲೇ ನಿರತನಾಗಿದ್ದೆ. ಈ ಒಂದು ದಿನವಾದರೂ ನನ್ನೊಡನೆ ಈ ಸಂತೋಷದಿಂದ ಆ ಕಾಲವನ್ನು ಕಳೆಯಬಾರದೆ ಸ್ವಾಮಿ. ಪ್ರೇಯಸಿ, ದ್ರೋಣ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿರುವನು. ನನ್ನನ್ನು ನಗುಮುಖದಿಂದ ಕಳಿಸಿಕೊಡು ದೇವಿ. ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದ್ರೆ ಸಂಗಡ ನನ್ನನ್ನು ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯವರ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯಕರಾಗಿದ್ದರಂತೆ. ಈಗ ನಾನು ಸಹ ನಿಮಗೆ ಸಹಾಯವನ್ನು ಮಾಡುವೆನು. ಪ್ರೇಯಸಿ, ಈ ಕೋಮಲಾಸ್ತಗಳಿಗೆ ಯೋಗ್ಯಕರವಾದ ಕಾರ್ಯವಿದೆಲ್ಲ. ಅನಂಗ ರಾಜ್ಯಲಕ್ಷ್ಮಿ ಇನ್ನ ಸಖಿಯರು ತಿರಿದು ತಂದ ಹೂಗಳನ್ನು ಎದೆಗೇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಈ ನಿನ್ನ ಹೃದಯದ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು. ಅಬ್ಬಬ್ಬಬ್ಬಬ್ಬಾ. ಸಾಕಿ ವಿನೋದ ಸರೋಜನನ ನಾಮವೇರೆಲ್ಲ ಪ್ರೇಮಾಂಚನ ಪ್ರೇಮಾಂಚನ ಏಕಾಂಗಿಯಾಗಿ ಕಾಂತೆಯನ್ನು ಹೋಗಲ್ಪದೆ ಏಕಾಂಗಿಯಾಗಿ
ನಗುತ್ತಿರುವೆ. ಪ್ರಪಂಚದಲ್ಲಿ ಸೃಷ್ಟಿಕರ್ತರು ಇಬ್ಬರೆಂದು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ. ಹಾಸ್ಯ ಪ್ರಿಯೆ ಗಾನಮಯವಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾರು ವಿಧಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆವಿಗೂ ಹಾಸ್ಯಮಯಿಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿರುವೆ. ಈಗ ವೀರಪತ್ನಿಯಾದ ವೀರಾಂಗಣಿಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ. ಹೋಗು ತರುಣ ವೀರ, ಯುದ್ಧವು ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು. ಪ್ರೇಯಸಿ, ಸಂತೋಷ ಚಿತ್ತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯ? ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಸ್ವಾಮಿ. ಪ್ರಚನ್ನ ದಾನದಂತೆ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಾರ್ದ ಪತ್ನಿಯು ವೀರಾಂಗಣೆ ಎನಿಸಿಕೊಳ್ಳಬಲ್ಲಳೆ. ನಿನ್ನ ಕರ್ತವ್ಯದಲ್ಲಿ ನೀನು ಸ್ಥಿರನಾಗು. ಉತ್ತರೆಯು ತನ್ನ ಭಾಗದ ಕರ್ತವ್ಯವನ್ನು ಸಾಹಸವದನೆಯಾಗಿ ನಿರ್ವಹಿಸುವಳು. ನಾನು ನೋಡುತ್ತಿರುವುದು ಏನನ್ನೀಶ್ವರ? ಸ್ವರ್ಣದ ಪುತ್ತಲೆಯಲ್ಲಿ ಶರೀರದ ಮಾಧುರ್ಯ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಈ ಸಂಸಾರದ ದುಃಖದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯ. ನೀನು ಆರ್ಯಾವರ್ತನೆಯಲ್ಲಿ ನಾರೀರತ್ನಳು. ನೀನು ಕ್ಷತ್ರಿಯ ರತ್ನನು. ಯುದ್ಧವು ನಿನ್ನ ಗೌರವ, ಕೀರ್ತಿ, ಸಂಪತ್ತಲ್ಲವೇ? ಹಾಗಾದರೆ ನಿನಗ್ಯಾವ ಗೌರವವೂ ಇಲ್ಲವೋ? ಈ ದಿನ ಎಷ್ಟೊಂದು ಜನ ವೀರ ಮಾತೆಯರು, ವೀರ ಪತ್ನಿಯರು ತಮ್ಮ ಹೃದಯದ ದುಃಖವನ್ನು ಅಡಗಿಸಿಕೊಂಡು ಕಣ್ಣೀರನ್ನು ಭೂಮಿಗುದುರಿಸದೆ ಸಾಹಸ ಮುಖಿಯರಾಗಿ ಪತಿ ಪುತ್ರರಿಂದ ಬೀಳ್ಕೊಟ್ಟಿರುವರು. ಅವರಿಗೆ ಯಾವ ಗೌರವವೂ ಇಲ್ಲವೋ? ಇರುವುದು ಸ್ವಾಮಿ. ಇರಣಾಂಗಣದಲ್ಲಿ ಕಾದಾಡುವಾಗ ಸ್ವಾಮಿ ಮುಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಡದಿ ಯಾರು? ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸ ವರ್ಣನೆಯನ್ನು ಕೇಳಿ ಆನಂದ ಬಾಷ್ಪಗಳನ್ನು ಸುರಿಸದ ಮಾತೆ ಯಾರು? ಪುರುಷನ ಗೌರವವೇ ನಾರಿ ಗೌರವ. ಅದೇ ಅವಳ ಜೀವನ ಸರ್ವಸ್ವ. ಪ್ರೇಯಸಿ, ಹಾಗಾದರೆ ಈ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ಸ್ವಲ್ಪವೂ ಅಳುವುದಿಲ್ಲವೇ? ಅಳುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ತೊಟ್ಟು ಕಮ್ಮನಿ ಭೂಮಿಗೆ ಬಿದ್ದರೂ ಕೈಯಾರ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಸಮರ್ಪಿಸುವೆನು. ಉತ್ತರೆಯು ವೀರಸತಿ, ಪತಿ ಆಜ್ಞೆಯೊಳಗೆ ದೇವರ ಆಜ್ಞೆಯಂತೆ.
ಅಷ್ಟೇ ಕಂಡ್ಬಿಡಿ. ಮಹಾದೇವನ ವರಪ್ರಸಾದದಿಂದ ಯುಧಿಷ್ಠರ ನಕುಲ ಸಹದೇವಾದಿಗಳನ್ನು ತಡೆಗಟ್ಟಿದ್ದಾಯಿತು. ಆದರೆ ಅಲ್ಪ ಭೀಮನ ಎದುರು ಪರಾಜಯವನ್ನು ಒಪ್ಪಿಕೊಳ್ಳಲಾಯಿತು. ಓ ಭೀಮನಿಯು ಈ ಸಾರಿ ನಮ್ಮಿಬ್ಬರಲ್ಲಿ ಒಬ್ಬರು ಮೃತರಾಗಲೇಬೇಕು. ಭೀಮ, ಇದೆಂತ ಅಪಮಾನ! ಈ ಸಾರಿ ದುರ್ಯೋಧನನು ನಿನ್ನ ಕೈಗೆ ಸಿಕ್ಕಿಬಿದ್ದನು, ನಿನ್ನನ್ನು ವಂಚಿಸಿದನು. ಪೂಗ ಧರ್ಮಪುತ್ರ, ಕೃಷ್ಣ ಎತ್ತು ಬರಗೆ ಬಾರು, ನಿನ್ನ ಆಯಸ್ಸನ್ನೇ ಮುಗಿಸುವೆನು. ಅಲ್ಲಿಗೆ ನಿನ್ನ ನಾಳೆಯನ್ನು ತಡೆ. ಓ ವಿರಟ್ಟರಾಯನ ಮನೆ ಅಡಿಗೆ ಮನೆ ಬಡ್ಡಂಗಿ, ವೀರರ ಹೃದಯ ನೀನೇನು ಬಲ್ಲೆಯೋ? ನಾನು ಪ್ರಾಣ ಭಯದಿಂದ ಸರೋವರದಲ್ಲಿ ಅಡಗು ಕುಳಿತಿದ್ದವೋ? ಯುದ್ಧ ಮಾಡು ಮೊದಲು ಕ್ಷಣಕಾಲ ವಿಶ್ರಾಂತಿ ಹೊಂದಿದ್ರು ಅಷ್ಟೇ. ವಿಶ್ರಾಂತಿ ಅಗತ್ಯವಿಲ್ಲ. ಈ ಭೀಮಸೇನನನ್ನು ಸೋಲಿಸಬಲ್ಲೆ ಆದರೆ ನೀನು ಅಖಂಡ ಕೀರ್ತಿಯನ್ನು ಪಡೆಯುವೆ. ನಿಲ್ಲುವುದಾದ ಯುದ್ಧಕ್ಕೆ. ಭೀಮಸೇನ, ದುರ್ಯೋಧನನು ಎದೆತಟ್ಟಿ ಯುದ್ಧ ಮಾಡಿದಂತೆ ನೀನು ತೊಡೆತಟ್ಟಿ ಯುದ್ಧ ಮಾಡು. ಮರೆತಿದ್ದನು, ಈಗ ಜ್ಞಾಪಕ ಬಂದಿರುವುದು. ದುರ್ಯೋಧನ, ಈ ಭೀಮಸೇನನ್ನು ಸೋಲಿಸಬಹುದೆಯೋ? ನೀನು ಅಖಂಡ ಕೀರ್ತಿಯನ್ನು ಪಡೆಯುವುದರ ಹಂತ. ಮಧೋಂದನೆ ಕಠೋರ ಕೂಳ ಏಡಿಯೇ, ಮಧೋಂದನೆ ಕಠೋರ ಕೂಳ ಏಡಿಯೇ, ನೀಚ ಭಾವದಿಂದ ಮೋಸ
ರಾಜ್ಯದ ಆಸೆ ಇಲ್ಲದೆ ನಾನು ಕರ್ಣ ರಾಜ್ಯದ ಆಸೆ ಇಲ್ಲದೆ ನಾನು ರಾಜವ ಮೂಡಿದೆ ಧರೆ ತಗೆ ಧರೆಯೊಳಗೆ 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 ಶುದ್ಧ ಯುದ್ಧ ಎನ್ನು ನಾನು ಯುದ್ಧ ಯುದ್ಧ ಎನ್ನು ನಾನು ಯುದ್ಧದಿ ಮಾಡಿದಾರೋ ಸಹೋದರಲ್ಲ ಈಧೆನು ಫಲವು ಧರೆಯೊಳಗೆ ಧರೆಯೊಳಗೆ ಕಿರಣ ಸಕುನೆಯ ತಂದಗೆ ಸಕಲ ಹಿರಿನಲ್ಲ ಸಕುನೆಯ ತಂದಗೆ ಸಕಲ ಹಿರಿಯನಲ್ಲ ಸೋದೆನು ನಾನು ಧರೆಯೊಳಗೆ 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 ರಾಜ್ಯದ ಆಸೆ ಇಲ್ಲದೆ ನಾನು ರಾಜವ ಮುಟ್ಟಿದೆ ಧರೆಯೊಳಗೆ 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 ಜಾತ್ರೆ ಸರ್ವರ ಬಂದಿದೆ ಪರಮಾತ್ಮನ ದಾನಪೂಜೆಯನ್ನು ಮಾಡುತ್ತ ಮಂಗಳವನ್ನು ಮಾಡೋಣ ಪದದ ಹರಿಯೇ ಜಯ ಪಾವನ